ಹಾಯ್ ಎಲ್ರಿಗೂ ನಮಸ್ಕಾರ. ಐ ಆಮ್ ಇನ್ ದ ಪ್ರಾಸೆಸ್ ಆಫ್ ಮೇಕಿಂಗ್ ಸಮ್ ಲೈಫ್ ಸ್ಟೈಲ್ ಚೇಂಜಸ್. ಸೊ ಅದಕ್ಕೆ ಇವಾಗ ಶಾಪಿಂಗ್ ಲಿಸ್ಟ್ ಚೇಂಜ್ ಆಗಿದೆ. ನೋಡಿ ಏನೇನು ತಂದಿದ್ದೀನಿ ಅಂತ. ಅರ್ಲಿಯರ್ ಐ ಯೂಸ್ ಟು ಬೈ ಬ್ರೆಡ್ಡು ಮತ್ತು ಈ ಲೈಕ್ ಮಫಿನ್ಸ್ ಆ ಥರ ಏನಾದರೂ ನೋಡಿದ್ರೆ ನನಗೆ ತೊಗೊಳ್ಬೇಕಂತ ಅನಿಸ್ತಾಯಿತ್ತು, ತರ್ತಾಯಿದ್ದೆ. ಟಿ ವಿ ನೋಡಿಕೊಂಡು ಎಲ್ಲ ಕೂತ್ಕೊಂಡು ತಿಂದ್ಬಿಟ್ಟು ಖಾಲಿ ಮಾಡ್ತಾಯಿದ್ದೆ. ಬಟ್ ದ ಫಸ್ಟ್ ಪ್ಲೇಸ್ ನಮಗೆ ಎಲ್ಲಿ ಕ್ಯಾಲೋರಿ ಕಟ್ಟಾಗುತ್ತೆ ಅಂದರೆ ನಾಟ್ ಇನ್ ಅವರ್ ಡಯಟ್ ಆರ್ ಎನಿಥಿಂಗ್, ಈ ಶಾಪಿಂಗಲ್ಲೇ ನಮಗೆ ಡಯಟ್ ಕಟ್ಟಾಗೋದು. ಅಂದರೆ ಕ್ಯಾಲೋರೀಸ್ ನಮಗೆ ಕಡಿಮೆ ಬರಬೇಕು ಅಂತ ಅಂದರೆ ಆ ಥರ ಐಟಮ್ಸ್ ನಮ್ಮ ಮನೆಯಲ್ಲಿ ಇರಲೇಬಾರ್ದು. ಫಸ್ಟ್ ಆಫ್ ಆಲ್ ನೋಡಿ, ಇದೆಲ್ಲ ಹೆಲ್ದಿ ಈಟು. ಇದು ನೋಡಿ ಲೆಮನ್ ಸೈಜ್ ನೋಡಿ, ಇದು ಇಂಡಿಯಾದಲ್ಲ, ಇದು ಐ ಆಮ್ ನಾಟ್ ಶ್ಯೂರ್. ನೆಕ್ಸ್ಟ್ ಟೈಮ್ ಹೋದಾಗ ನೋಡ್ಕೊಂಡು ಬರ್ತೀನಿ ಎಲ್ಲಿದು ಅಂತ. ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ, ಜಾಸ್ತಿ ಇದರಲ್ಲಿ ಲೆಮನ್ ಜ್ಯೂಸ್ ಸಿಗುತ್ತೆ. ಸೊ ಇದು ಲೆಮನ್ನು, ಇದು ಇಂಡಿಯಾದೇ, ಇದು ಲೋಕಿ, ಎಲ್ಲರಿಗೂ ಗೊತ್ತಿರೋದು. ಸೋರೆಕಾಯಿದು ನಾನು ಚಿಕ್ಕದು ತೊಗೊಂಡು ಬಂದಿದ್ದೀನಿ, ಯಾಕೆಂದರೆ ನನಗೆ ದೊಡ್ಡದು ಯೂಸ್ ಆಗೋಲ್ಲ, ಒಬ್ಬಳೇ ಇರೋದ್ರಿಂದ. ಆಮೇಲೆ ಕ್ಯಾರೆಟ್ಸು, ಗುಡ್ ಫಾರ್ ಸ್ಕಿನ್ನು, ಕ್ಯಾರೆಟು, ಆ್ಯಪಲ್ಲು, ಆರೆಂಜು, ಕ್ಯೂಕುಂಬರು, ಮತ್ತು ಇದು, ಮತ್ತು ಸೊಪ್ಪು, ಮತ್ತು ಇದು ರಾಸ್ಬೆರಿ. ನಾನು ರಾಸ್ಬೆರಿ, ಬ್ಲೂಬೆರಿ, ಸ್ಟ್ರಾಬೆರಿ ಅಂತೂ ನಾನು ತಿಂದಿದ್ದೆ ಬೆಂಗಳೂರಲ್ಲಿ. ಬ್ಲೂಬೆರಿ ಎಲ್ಲ ರೇಟ್ ನೋಡಿ ಯಾವತ್ತೂ ಅದನ್ನು ನಾನು ತಿಂದಿರಲಿಲ್ಲ. ಸೊ ಇಲ್ಲಿ ಅಷ್ಟು ಬೆಂಗಳೂರಷ್ಟು ರೇಟ್ ಇಲ್ಲ ಇಲ್ಲಿ. ಸಮ್ಟೈಮ್ಸ್ ವಿ ವಿಲ್ ಗೆಟ್ ಇಟ್ ಫಾರ್ ಅ ಗುಡ್ ಡೀಲ್. ಇವತ್ತು ತೊಗೊಂಡು ಬಂದಿದ್ದೀನಿ ರಾಸ್ಬೆರಿ. ಐ ಹ್ಯಾವ್ ನಾಟ್ ಟೇಸ್ಟೆಡ್ ಎನಿ ಟೈಮ್. ನೋಡಬೇಕು ಹೇಗಿರುತ್ತೆ ಅಂತ. ನಾನು ತಿಂದುಬಿಟ್ಟು ಹೇಳ್ತೀನಿ. ಎಲ್ಲ ಫ್ರೋಝನ್, ಇಲ್ಲಿ ಎಲ್ಲ ಫ್ರಿಡ್ಜಲ್ಲಿ ಇಟ್ಟಿರ್ತಾರೆ. ಸೊ ವಿ ನೀಡ್ ಟು ಕೀಪ್ ಇಟ್ ಬ್ಯಾಕ್ ಇನ್ ದ ಫ್ರಿಡ್ಜ್. ನಾನು ಇದನ್ನು ಓಪನ್ ಮಾಡಿ ಇಟ್ಟಿದ್ದೀನಿ. ನನ್ನ ಹತ್ರ ಇನ್ನೂ ಫ್ರಿಡ್ಜ್ ಇಲ್ಲ. ಇನ್ನೊಂದು 2-3 ಡೇಸ್ ಆಗುತ್ತೆ ನನಗೆ ಫ್ರಿಡ್ಜ್ ಬರೋಕ್ಕೆ. ಅಲ್ಲಿವರೆಗೂ ಐ ಹ್ಯಾವ್ ಟು ಮೇಕ್ ಶ್ಯೂರ್ ದಟ್ ಇದು ಹಾಳಾಗಲ್ಲ ಅಂತ. ಮತ್ತು ಏಲಕ್ಕಿ, ಸ್ವಲ್ಪ ಹರ್ಬಲ್ ಟೀ ಮಾಡ್ಕೊಳ್ಳೋಣ ಅಂತ ನಾನು ಏಲಕ್ಕಿ ತೊಗೊಂಡು ಬಂದಿದ್ದೀನಿ. ವೆಸ್ಸೋನ್ ಅಂತ ಒಂದು ಶಾಪ್ ಇದೆ ಇಲ್ಲಿ, ಅಲ್ಲಿ ಇದ್ದಿದ್ದರಲ್ಲಿ ಪರವಾಗಿಲ್ಲ ರೇಟ್ಸು. ಎಕ್ಸ್ಪೆನ್ಸಿವ್ ನಾಟ್ ಎಕ್ಸ್ಪೆನ್ಸಿವ್ ಗೊತ್ತಿಲ್ಲ, ಬೇಕಂದರೆ ಬೇಕಷ್ಟೆ. ಇದೆಲ್ಲ ಐಟಮ್ಸ್ ನೋಡಿ. ಇದು ಬ್ಲ್ಯಾಕ್ ಪೆಪ್ಪರು, ಮತ್ತು ಇದು ದಾಲ್ಚಿನ್ನಿ, ಚಕ್ಕೆ, ಆಮೇಲೆ ಹಿಂಗು ಹರ್ಬಲ್ ಟೀಗಲ್ಲ, ಬಟ್ ಐ ಜಸ್ಟ್ ವಾಂಟೆಡ್ ಸಫೆಟೋಡಾ. ಸೊ LG ಹಿಂಗು, ನಮ್ಮ ಬೆಂಗಳೂರಲ್ಲಿ ಉಪಯೋಗಿಸ್ತೀನಲ್ಲ ಅದೇ ಹಿಂಗು. ಐ ಡೋಂಟ್ ನೋ ವೇರ್ ಇಟ್ ಇಸ್ ಮೇಡ್ ಫ್ರಮ್ ಎನಿವೇಸ್. ಇದು ದಂಟಿನ ಸೊಪ್ಪು. ಸೊ ಜಸ್ಟ್ ಲುಕ್ ಎಟ್ ದ ಕಲರ್, ಸಕ್ಕತ್ತಾಗಿದೆ ಅಲ್ಲ. ಈ ಗ್ರೀನ್ ಕಲರು, ರೆಡ್ ಕಲರು, ಆರೆಂಜ್ ಕಲರು. ಸೊ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ಹೆಲ್ದಿ ಈಟಿಂಗ್. ವೇರ್ ಡಸ್ ಇಟ್ ಸ್ಟಾರ್ಟ್ ಫ್ರಮ್? ಇಟ್ ಸ್ಟಾರ್ಟ್ಸ್ ಫ್ರಮ್ ಅವರ್ ಶಾಪಿಂಗ್. ಲೈಕ್ ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್, ದಟ್ ಈಸ್ ದ ಕೀ ಫಾರ್ ಎವ್ರಿಥಿಂಗ್. ನಾನು ಭಾಳ ತಿಂತಾಯಿದ್ದೆ ಔಟ್ಸೈಡು, ಅದು ಇದು ಎಲ್ಲ. ಅಂದರೆ ಮೇಯ್ನಾಗಿ ನನಗೆ ಚಾಟ್ಸ್, ಐ ಯೂಸ್ ಟು ಈಟ್ ದ್ಯಾಟ್ ಆಲ್ಮೋಸ್ಟ್ ಎವ್ರಿ ಡೇ. ಚಾನ್ಸ್ ಸಿಕ್ಕಿದ್ರೆ ಸಾಕು, ಆಚೆ ಹೋದರೆ 1 ಪ್ಲೇಟ್ ಪಾನಿಪುರಿ ಅದೆಲ್ಲ ತಿಂತಾಯಿದ್ದೆ. ಈಗ ಇಲ್ಲಿ 4-5 ಮಂತ್ಸ್ ಆದಮೇಲೆ ಅದೆಲ್ಲ ಕಟ್ಟಾಗಿದೆ. ಬಟ್ ಅದು ಡೈಲಿ ಕಟ್ಟಾಗಿದೆ. ಆದ್ರೂ ಆ ಕಡೆ ದುಬೈ ಕಡೆ ಎಲ್ಲ ಹೋದಾಗೆಲ್ಲ ತಿಂತಾನೇ ಇರ್ತೀನಿ. ಬಟ್ ನಾವು ಐ ಹ್ಯಾವ್ ಮೇಡ್ ಅಪ್ ಮೈ ಮೈಂಡ್ ಟು ಈಟ್ ಹೆಲ್ದಿ. ಸೊ ಈಗ ನೋಡಿ, ಐ ಆಮ್ ಹ್ಯಾಪಿ ಅಬೌಟ್ ದ ಶಾಪಿಂಗ್ ದಟ್ ಐ ಹ್ಯಾವ್ ಡನ್. ಇಟ್ಸ್ ಆಲ್ ಹೆಲ್ದಿ ಹಿಯರ್. ಆ್ಯಂಡ್ ಇನ್ನೊಂದು ತೋರಿಸ್ಬೇಕು ನಾನು ನಿಮಗೆ. ಇಲ್ಲಿ ನನಗೆ ಇವತ್ತು ಕಟ್ಟಿರೋ ಕಾಕಡ ಹೂವು ಸಿಕ್ಕಿದೆ ನೋಡಿ. ಕಟ್ಟಿರೋ ಕಾಕಡ ಹೂವು. ಇದ್ರ ಜೊತೆಗೆ ಒನ್ ಮೋರ್ ಥಿಂಗ್ ಐ ವಾಂಟ್ ಟು ಶೋ ಯು. ನಾಳೆ ಪೂಜೆಗೆ ತಂದಿದ್ದೀನಿ ಜಾಜಿ ಹೂವು. ಘಮ ಅಂತ ಇದೆ ನೋಡಿ, ಕಾಕಡ ಹೂವು, ಜಾಜಿ ಹೂವು. ಸೊ ದಿಸ್ ವಾಸ್ ಮೈ ವೀಕೆಂಡ್ ಶಾಪಿಂಗ್. ಒಂದು 3-4 ದಿನಕ್ಕೆ ಐ ಥಿಂಕ್ ಐ ಆಮ್ ಸಾರ್ಟೆಡ್. ಅ ಫ್ರೂಟ್ ಎ ಡೇ, ಆ್ಯಂಡ್ ದೆನ್ ಐ ಹ್ಯಾವ್ ಕ್ಯೂಕುಂಬರ್ಸ್, ಸ್ವಲ್ಪ ವೆಜಿಟೇಬಲ್ಸ್ ಇದೆ. ಸೊ ಐ ಆಮ್ ಸಾರ್ಟೆಡ್ ಫಾರ್ ದ ನೆಕ್ಸ್ಟ್ 3-4 days in terms of the fruits and vegetables. Thank you for watching, guys. Please like, share and subscribe to my channel. Thank you.